ಆಗ ಕ್ರೀಡಾ ಮಂತ್ರಿ ವಾದ್ಯದ ಜವಾಬ್ದಾರಿಯನ್ನು ವಹಿಸ್ಕೊಂಡ ಮೇಲೆ ಡಿನ ಶಿಕ್ಷಣ ಮಂತ್ರಿ ಅವಳು ಘೋಷಣಾ ಫಲಕಗಳನ್ನು ನಾವು ಸಿದ್ಧಪಡಿಸ್ತೀವಿ ಅಂತ ಹೇಳ್ತಾಳೆ. ದೊಡ್ಡೇಶನು ಕವಿಗಳ ಚಿತ್ರ ನಮ್ಮ ತರಗತಿಯವರದು ಎಂದನು. ಹಾಡು ಮತ್ತು ನೃತ್ಯಕ್ಕೆ ಸಾಂಸ್ಕೃತಿಕ ಸಂಘದವರು ತಯಾರಾಗುತ್ತಾರೆ. ದೊಡ್ಡೇಶ ಕವಿಗಳ ಚಿತ್ರ ನಮ್ಮ ತರಗತಿಯವರು ಮಾಡ್ತೀವಿ ಅಂತ ಹೇಳ್ತಾನೆ. ಹಾಡು ಮತ್ತು ನೃತ್ಯ ಅದಕ್ಕೆ ಯಾರು ಸಾಂಸ್ಕೃತಿಕ ಸಂಘ ಅಂತ ಇರ್ತಾರಲ್ಲ ಅವರು ಮಾಡ್ತೀವಿ ಅಂತ ಹೇಳ್ತಾಳೆ. ಅದರ ತಂಡದ ನಾಯಕಿ ಮಯೂರಿ. ಚಿಕ್ಕ ಮಕ್ಕಳಿಗೆ ವೇಷಭೂಷಣಗಳನ್ನು ನಾವು ತೊಡಿಸುತ್ತೇವೆ ಎಂದನು ಪಿಂಟು. ಸಣ್ಣ ಸಣ್ಣ ಮಕ್ಕಳಿಗೆ ಡ್ರೆಸ್ ಹಾಕೋದನ್ನೆಲ್ಲ ನಾವು ಮಾಡ್ತೀವಿ ಅಂತ ಹೇಳ್ತಾನೆ ಪಿಂಟು. ಆರತಿಯನ್ನು ನಾವು ಹಿಡಿಯುತ್ತೇವೆ ಎಂದಳು ಉನ್ನತಿ. ಆರತಿ ಮಾಡಬೇಕಲ್ಲ ಅದನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾಳೆ ಉನ್ನತಿ. ಪೂರ್ಣಕುಂಭ ನಾವು ಹೊರುತ್ತೇವೆ ಎಂದಳು ಡಾಲಿ. ಪೂರ್ಣಕುಂಭ ಅಂತ ಹೇಳಿದ್ರೆ ಏನು ಒಂದು ಕಳಶವನ್ನು ತರುವಂಥದ್ದನ್ನು ನಾವು ಹೊರ್ತೀವಿ ಅಂತ ಹೇಳ್ತಾಳೆ ಡಾಲಿ. ಮಂಟಪದ ಅಲಂಕಾರ ನಮಗಿರಲಿ ಎಂದರು ಯುವಕ ಸಂಘದವರು. ಕೋಲಾಟ ಮತ್ತು ಡೊಳ್ಳು ಕುಣಿತ ನಾವು ಮಾಡುತ್ತೇವೆ ಎಂದರು ಯುವತಿ ಮಂಡಳಿಯವರು. ಎಲ್ಲೆಡೆ ತೋರಣ ಹಾಕಿಸುವ ಮತ್ತು ಎಲ್ಲರಿಗೂ ಉಪಹಾರ ಕೊಡಿಸುವ ಜವಾಬ್ದಾರಿಯನ್ನು ಊರಿನ ಹಿರಿಯರು ವಹಿಸ್ಕೊಳ್ತಾರೆ. ಉಪಹಾರ ಎಲ್ಲರೂ ಬಂದವ್ರಿಗೂ ಊಟ ತಿಂಡಿ ಖರ್ಚೆಲ್ಲ ಏನು ಮಾಡ್ತೀವಿ ಅದನ್ನು ನಾವು ಮಾಡ್ತೀವಿ ಅಂತ ಹೇಳಿ ಅದನ್ನು ಒಪ್ಕೊಳ್ತಾರೆ ಊರಿನವರು. ಶಿಕ್ಷಕರು ಯೋಜನೆಯ ಪಟ್ಟಿಯಲ್ಲಿ ಜವಾಬ್ದಾರಿಯನ್ನು ಹೊತ್ತುಕೊಂಡವರ ಹೆಸರುಗಳನ್ನು ಬರೆದುಕೊಂಡರು. ನಾನೇನು ಮಾಡಲಿ ಸರ್ ಎಂದು ಎದ್ದು ನಿಂತ ಹಂಪಣ್ಣ ಕೇಳಿದ. ಆಮೇಲೆ ಶಿಕ್ಷಕರು ಯಾರ್ಯಾರು ಯಾವ್ಯಾವ ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೋ ಆ ಹೆಸರುಗಳನ್ನೆಲ್ಲ ಬರ್ಕೊಳ್ತಾರೆ. ಅವಾಗ ಹಂಪಣ್ಣ ಹೇಳ್ತಾನೆ, ನಾನು ಯಾವ ಕೆಲಸ ಮಾಡಲಿ ಸರ್ ಅಂತ ಕೇಳ್ತಿಕ್ಕೆ, ನೀ ನಮ್ಮ ತಂಡದಲ್ಲಿ ಇದೆಯಾ ಬ್ಯಾಂಡ್ ಬಾರಿಸೋಕೆ ಎಂದನು ಹಬೀಬ್. ಹಬೀಬ್ ಅದಕ್ಕೆ ಹಂಪಣ್ಣಿಗೆ ಹೇಳ್ತಾನೆ, ಈ ಹಂಪಣ್ಣ ಅನ್ನೋ ಹುಡುಗ ಸ್ವಲ್ಪ ತುಂಟ ಆಗಿರ್ತಾನೆ, ಹಂಗಾಗಿ ಹಬ್ಬ ಹೇಳ್ತಾನೆ ನೀನು ನಮಗೆ ನಮ್ಮಲ್ಲಿ ಬ್ಯಾಂಡ್ ಬಾರಿಸೋಕಿದೆಯಾ ಇರೋ ಅಂತ ಹೇಳ್ತಾನೆ. ಹಂಪಣ್ಣನಿಗೆ ಖುಷಿಯೋ ಖುಷಿ ಖುಷಿಯಾಯಿತು. ಯೋಜನೆಯಿಂದ ಎಲ್ಲ ಕಾರ್ಯಗಳು ಹಂಚಿಕೆಯಾಗಿದ್ದವು. ಶಿಕ್ಷಕರು ಸಂತಸಗೊಂಡರು. ಪ್ರತಿಯೊಂದು ತಂಡದ ಬಳಿಗೆ ತೆರಳಿ ಸೂಚನೆಗಳನ್ನು ನೀಡಲು ಪ್ರಾರಂಭಿಸಿದರು. ಆಮೇಲೆ ಒಬ್ಬೊಬ್ಬರೂ ಕೂಡ ಟೀಚರ್ಸ್ಗೆ ಈ ಮಕ್ಕಳು ಇದನ್ನು ಒಪ್ಕೊಂಡಿದ್ದಕ್ಕೆ ತುಂಬ ಖುಷಿಯಾಗುತ್ತೆ. ಆಮೇಲೆ ಖುಷಿಗೆ ಏನು ಮಾಡ್ತಾರೆ, ಟೀಚರು ನೀವು ಈ ರೀತಿ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ ಅಂತ ಸೂಚನೆ ಕೊಡೋದಕ್ಕೆ ಹೋಗ್ತಾರೆ. ಮೊದಲ ತಂಡ ವಾದ್ಯದವರದ್ದು ಹಬೀಬ್. ನಿಮ್ಮ ತಂಡದಲ್ಲಿ 10 ಜನರಿರಲಿ, ಬೇಸ್ ಡ್ರಮ್ ಮತ್ತು ಸೈಡ್ ಡ್ರಮ್ ಬಾರಿಸಲು ಒಬ್ಬೊಬ್ಬರಿರಲಿ. ನಿಮ್ಮ ತಂಡದಲ್ಲಿ 10 ಜನ ಇರಲಿ, ಅದರಲ್ಲಿ ಬೇಸ್ ಡ್ರಮ್ ಮತ್ತು ಸೈಡ್ ಡ್ರಮ್ಮನ್ನು ಬಾರಿಸೋದಕ್ಕೆ ಒಬ್ಬೊಬ್ಬರಿರಲಿ ಅಂತ ಹೇಳ್ತಾರೆ. ತುತ್ತೂರಿ ತಾಳ ಇತ್ಯಾದಿಗಳಿಗೆ ಇಬ್ಬಿಬ್ಬರಲ್ಲಿ ಇಬ್ಬಿಬ್ಬರಿರಲಿ ಅಂತ ಹೇಳ್ತಾರೆ. ಎಲ್ಲರೂ ಒಂದೇ ರೀತಿಯ ವಸ್ತ್ರ ಧರಿಸಬೇಕು. ತುತ್ತೂರಿಯವರು ಮುಂದೆ ಇದ್ದು ಒಂದೊಂದೇ ಹೆಜ್ಜೆ ಹಾಕಬೇಕು, ಒಂದೇ ವೇಗದಲ್ಲಿ ಸಾಗಬೇಕು. ಆಮೇಲೆ ಎಲ್ಲರೂ ನೀವು ಒಂದೇ ಥರ ಡ್ರೆಸ್ಸನ್ನು ಹಾಕ್ಕೊಳ್ಬೇಕಾಗುತ್ತೆ. ತುತ್ತೂರಿಯವರು ಇದ್ದು ಒಂದೊಂದೇ ಹೆಜ್ಜೆಯನ್ನು ಹಾಕಬೇಕು, ಒಂದೇ ವೇಗದಲ್ಲಿ ಸಾಗಬೇಕು, ಎಲ್ಲರೂ ಒಂದೇ ವೇಗವಾಗಿ ಅಂದರೆ ಒಂದೇ ವೇಗದಲ್ಲಿ ಚಲಿಸಬೇಕು ಅಂತ ಹೇಳ್ತಾರೆ. ಊರಿನ ಕೆಲವು ಸ್ಥಳಗಳಲ್ಲಿ ನೃತ್ಯ ತಂಡದವರು ನೃತ್ಯ ಮಾಡುವಾಗ ವಾದ್ಯ ನುಡಿಸುವುದನ್ನು ನಿಲ್ಲಿಸಬೇಕು. ಮಕ್ಕಳು ಡ್ಯಾನ್ಸ್ ಮಾಡ್ತಿರ್ತಾರಲ್ಲ ಆವಾಗ ವಾದ್ಯ ಸೆಟ್ಟನ್ನು ನಿಲ್ಲಿಸಬೇಕು ಅಂತ ಹೇಳ್ತಾರೆ. ಹಬೀಬ್ ಹಾಗೇ ಆಗಲಿ ಸರ್ ಎಂದನು. ಹಂಪಣ್ಣ ನಾನು ಸೈಡ್ ರಮ್ ಎಂದನು. ಅದಕ್ಕೆ ಶಿಕ್ಷಕರು ಆಯಿತು ಅದು ಹರಿದು ಹೋಗದಂತೆ ಬಾರಿಸು ಎಂದರು. ಎಲ್ಲರೂ ನಕ್ಕರು. ಆಮೇಲೆ ಹಂಪಣ್ಣ ಅವನು ಸ್ವಲ್ಪ ತುಂಟ ಹುಡುಗಲ್ವ, ಅವನು ಹೇಳ್ತಾನೆ ನಾನು ಸೈಡ್ ರಮ್ ಬಡಿತೀನಿ ಅಂತ. ಅದಕ್ಕೆ ಟೀಚರ್ ಹೇಳ್ತಾರೆ ಆಯಿತು ಬಾರಿಸು, ಆದರೆ ಅದು ಹೊರದೋಗ್ತಾ ಇರೋ ಥರ ಮೆಲ್ಲಗೆ ಬಾರಿಸು ನಿಧಾನಕ್ಕೆ ಅಂತ ಹೇಳೋ ಮಾತಿಗೆ ಎಲ್ಲರೂ ಕೂಡ ಖುಷಿಯಾಗಿ ನಗ್ತಾರೆ ಎಲ್ಲ ಮಕ್ಕಳೂ.